ಆತ್ಮೀಯರೇ ನಮಸ್ಕಾರ. ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಹೊಸ ದನಿಗಳ ಹುಡುಕಾಟದಲ್ಲಿ ಮತ್ತೋರ್ವ ಕವಿ ಹಾವೇರಿ ಜಿಲ್ಲೆಯ ಸವಣೂರಿನ ರಾಜ ಎಂಬಿ ಅಂತಕ್ಕಂಥ ಮಕ್ಕಳ ಕವಿತೆಗಳಲ್ಲಿ ಭಾಳ ಸಿದ್ಧಹಸ್ತರಾಗಿರ್ತಕ್ಕಂಥ ರಾಜ ಎಂಬಿ ಕೋತಿ ಮತ್ತು ಗೋಧಿ ಹುಗ್ಗಿ ಅಂತಕ್ಕಂಥ ಒಂದು ಹೊಸ ಸಂಕಲನವನ್ನು ಹೊರತಂದಿದ್ದಾರೆ. ಭಾಳ ಚೆನ್ನಾಗಿರ್ತಕ್ಕಂಥ ಒಂದು ಮಕ್ಕಳ ಕವಿತೆಗಳು ಇದರಲ್ಲಿವೆ. ಅದರೊಳಗಿರ್ತಕ್ಕಂಥ ಒಂದು ಕವಿತೆಯನ್ನು ನಿಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಕೋತಿ ಮತ್ತು ಗೋಧಿ ಹುಗ್ಗಿ. ಕಾಡಿನಲ್ಲಿ ಕೋತಿಯೊಂದು ಹುಗ್ಗಿ ಮಾಡಿತು, ಕಾಡಿನಲ್ಲಿ ಕೋತಿಯೊಂದು ಹುಗ್ಗಿ ಮಾಡುತ್ತು, ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಎಂದು ಕೂಗಿತು. ಕಾಡಿನಲ್ಲಿ ಕೋತಿಯೊಂದು ಹುಗ್ಗಿ ಮಾಡಿತು, ಹುಗ್ಗಿ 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 ಎಂದು ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಎಂದು ಕೂಗಿತು. ಕಾಗೆ ಬಾರೆ ಗೂಬೆ ಬಾರೆ ಬೇಗ ಎಂದಿತು, ಕಾಗೆ ಬಾರೆ ಗೂಬೆ ಬಾರೆ ಬೇಗ ಎಂದಿತು, ಆನೆ ಬರಲು ಹುಲಿಯು ಬರಲು ಚಾಪೆ ಹಾಸಿತು. ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಮತ್ತೆ ಕೂಗಿತು, ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಮತ್ತೆ ಕೂಗಿತು, ಗಿಡವ ಏರಿ ಕೇಕೆ ಹಾಕಿ ಲಾಗ ಹಾಕಿತು. ಹುಗ್ಗಿಯಲ್ಲಿ ತುಪ್ಪ ಸುರಿದು ಸಿಳ್ಳೆ ಹೊಡೆಯಿತು, ಏನು ಘಮ ಏನು ರುಚಿ ಆಹಾ ಎಂದಿತು. ಹುಗ್ಗಿ ಹಾಕು ಬೇಗ ಹಾಕು ಆನೆ ಬೇಡಿತು, ಹಸಿವಿನಿಂದ ಸೋತ ಹುಲಿಯು ಅಳಲು ತೊಡಗಿತು. ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಮಂಗ ಕುಣಿಯಿತು, ಕಾಲು ತಾಗಿ ಆಯ ತಪ್ಪಿ ಹುಗ್ಗಿ ಚೆಲ್ಲಿತು. ಹಸಿದ ಹುಲಿಗೆ ಸಿಟ್ಟು ಬಂದು ಬೆನ್ನು ಹತ್ತಿತು, ಸತ್ತೆ ನಾನು ಎಂದು ಕೂಗಿ ಮಂಗ ಓಡಿತು. ಆನೆ ಕಾಗೆ ಗೂಬೆ ಸೇರಿ ಹುಗ್ಗಿ ತಿಂದವು, ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಎಂದು ನಕ್ಕವು, ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಎಂದು ನಕ್ಕವು. ಧನ್ಯವಾದಗಳು.